हाय फ्रेंड्स एल्लरिगू नमस्कार इवती नान वीडियो पिंपल्स ना हेगे कड़मे माड़बोदु पिंपल ना हेगे होगिस्बोदु ओवर नाइटली अन्नोदन्न नान तोरिस्ता इदीनि केलवरिगे लाइक सडन आगि पिंपल बरुत्ते तुंबाने दप्प दप्पनू इरुत्ते लाइक हणे मेले आगिरबहुदु केने मेले आगिरबहुदु सो इदन्न नावु हेगे ओवर नाइटली कड़मे माड्कोळ्ळबहुदु अदरदु साइज आगिरबहुदु अदर विजिबिलिटी आगिरबहुदु हेगे कड़मे माड्कोळ्ळबहुदु हेगे पिंपल ने होगिस्बोदु ई प्रोसेस ना माडोद्रिंद अन्नोदन्न नान हेळ्ता इदीनि सो इदक्के नानु मूरु स्टेप माड्ता इदीनि आ मूरु स्टेप नीवु माडोद्रिंद निम्मदु फेस सह क्लियर आगुत्ते एंड पिंपल सह होगुत्ते फस्ट बंदू नानु स्टीमिंग अंत हेल्ता इदीनि फस्ट प्रोसेस नीवु स्टीमिंग माड्बेकंद्रे यूशुअली ईग एल्लर हत्र स्टीमर्स इद्दे इरुत्ते स्टीमर्स इल्ल अंद्रे नीवु ओंदु पात्रेयल्लि बिसिनीरन्न कायिस्बिट्टु चेन्नागि कुदिस्बिट्टु अदक्के नीवु फेस्न अदर हवेगे इद् माड्कोळ्ळबेकु ओंदु ब्लांकेट्न होत्कोळ्ळि सो स्टीमिंग माडोद्रिंद निम्मदु फेसल्लिरो एक्स्ट्रा डर्ट इरबहुदु आयिल् इरबहुदु अदेल्लानू होगुत्ते इदरिंद निम्मदु पिंपल्स एनिदे अदु सह कड़मे आग्ता बरुत्ते सो नानु हेळोदेनंद्रे यूशुअली वार ಒಂದ್ಸತಿ ಸ್ಟೀಮಿಂಗ್ ಮಾಡ್ಕೋತಾ ಇರಿ ಅಂತ ಹೇಳ್ತೀನಿ ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಕ್ಲೀನಿಂಗ್ ಮತ್ತು ಮಾಯಿಶ್ಚರೈಸಿಂಗ್ ಮಾಡ್ಕೋಬೇಕು ಕ್ಲೀನಪ್ಪಿಗೆ ನಾನಿಲ್ಲಿ ಜಸ್ಟ್ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ ಸೊ ನೀವು ಸ್ಟೀಮ್ ತೊಗೊಂಡು ಆದ ನಂತರ ಮತ್ತೆ ಒಂದು ಕಾಟನ್ ಅದರಲ್ಲಿ ರೋಸ್ ವಾಟರ್ನ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ ಹಾಕ್ಕೊಂಡು ಫೇಸ್ ಪೂರ ಇದು ಮಾಡ್ಕೊಳ್ಳಿ ಸೊ ನಿಮ್ಮದು ಫೇಸ್ ಸಹ ಇನ್ನೂ ಏನಾದರೂ ಡರ್ಟ್ ಅಥವಾ ಉಳ್ಕೊಂಡಿದ್ರೆ ಅದಿಷ್ಟೂ ಹೋಗುತ್ತೆ ಆ್ಯಂಡ್ ಫೇಸ್ಗೆ ಒಳ್ಳೆ ಗ್ಲೋ ಥರ ಬರುತ್ತೆ ಆ್ಯಂಡ್ ಪಿಂಪಲ್ ಏನಿದೆ ಅದರದ್ದು ಇದನ್ನು ಕಡಿಮೆ ಮಾಡೋದಕ್ಕೂ ಸಹ ರೋಸ್ ವಾಟರ್ ತುಂಬ ಯೂಸ್ ಆಗುತ್ತೆ ಸೊ ಇದು ಹಚ್ಕೊಂಡು ಆದ ನಂತರ ಅದು ಒಣಗಾದ ಮೇಲೆ ನೀವು ಅದ್ರ ಮೇಲೆ ಆಲೋವೆರಾ ಜೆಲ್ ಅಪ್ಲೈ ಮಾಡಿ ಸೊ ಇದೊಂದು ಮಾಯಿಶ್ಚರೈಸರ್ ಥರ ಇದು ಮಾಡುತ್ತೆ ಸೊ ಆಲೋವೆರಾ ಜೆಲ್ ಕೆಲವ್ರಿಗೆ ಆಗಲ್ಲ ಅಂತ ಅಂದರೆ ನೀವು ಮಾಮೂಲಿ ಲೈಕ್ ಘೀ ಅಥವಾ ಬಟರ್ ಸಹ ಹಚ್ಬೋದು ಮುಖಕ್ಕೆ ಸೊ ಹೀಗೆ ಮಾಡೋದ್ರಿಂದ ಸಹ ಲೈಕ್ ಫೇಸಿಗೆ ಮಾಯಿಶ್ಚರೈಸರ್ ಥರ ಇದಾಗುತ್ತೆ ಸೊ ಆಯಿಲ್ ಸ್ಕಿನ್ ಇದ್ದವರು ಲೈಕ್ ಆಲೋವೆರಾ ಜೆಲ್ನೇ ಯೂಸ್ ಮಾಡಿ ಆಲೋವೆರಾ ಜೆಲ್ ಯಾರಿಗೆ ಆಗಲ್ಲ ಅನ್ನೋರು ಮಾತ್ರ ನಾನು ಹೇಳಿದ್ದು ಘೀ ಮತ್ತು ಬಟರ್ ಯಾವುದಾದ್ರೂ ಒಂದು ಇದನ್ನು ಯೂಸ್ ಮಾಡ್ಕೊಳ್ಬೋದು ನೀವು ಫೇಸ್ಗೆ ಥರ್ಡ್ ಬಂದುಬಿಟ್ಟು ಸ್ಪಾಟ್ ಟ್ರೀಟ್ಮೆಂಟು ಸೊ ಇದಕ್ಕೆ ನಾನು ಜಾಯ್ಕಾಯಿ ಅಂತ ನಿಮಗೆ ಗೊತ್ತೇ ಇರುತ್ತೆ ಅಂಗಡಿನಲ್ಲಿ ಸಿಗುತ್ತೆ ನೋಡಿ ಈ ಥರ ಇರುತ್ತೆ ನಾನು ಇದನ್ನು ತೊಗೊಂಡಿದ್ದೀನಿ ಇದು ಯೂಶಲಿ ಮನೇಲಿ ಇದ್ದೇ ಇರುತ್ತೆ ಎಲ್ಲರ ಹತ್ರನೂ ಸೊ ಇದು ಬಿಟ್ಟರೆ ನಾನು ಸ್ಯಾಂಡಲ್ವುಡ್ ಒಂದು ಇದು ಚಕ್ಕೆ ತೊಗೊಂಡಿದ್ದೀನಿ ಗಂಧದ್ದು ಸೊ ಇದು ಎರಡ್ರದ್ದು ಪುಡಿ ಮಾಡಿ ನಾವು ಇಟ್ಕೊಂಡಿದ್ದೀನಿ ಸೊ ಇದನ್ನು ನೀವುಗಳು ಪುಡಿ ಬೇಡ ಅಂದರೆ ನೀವು ಅದೇ ಟೈಮಲ್ಲಿ ತೆಗೆದಿಟ್ಕೊಳ್ಬೋದು ತೆಗೆದಿಟ್ಕೊಂಡು ನಾನು ನೋಡಿ ಈ ಥರ ಪುಡಿ ಇಟ್ಟಿರೋದು ಸೊ ಇದನ್ನು ತೆಗೆದಿಟ್ಕೊಂಡು ನಾನು ಇದರಲ್ಲಿ ಜಸ್ಟು ಒನ್ ಹಾಫ್ ಟೀಸ್ಪೂನಷ್ಟು ಇದನ್ನು ಎರಡ್ರದ್ದು ಪೌಡರ್ ಮಿಕ್ಸ್ ಮಾಡಿರೋ ಪೌಡರ್ ಹಾಕ್ತಾ ಇದ್ದೀನಿ ಸೊ ಇದಕ್ಕೆ ನಾನು ಮತ್ತೆ ಹಾಫ್ ಟೀಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಇದಕ್ಕೆ ಮತ್ತು ಒಂದು 1 teaspoonಷ್ಟು ಲೆಮನ್ ಜ್ಯೂಸ್ ಹಾಕಿ ಇಷ್ಟೇ ಮೂರೇ ಪದಾರ್ಥ ಸೊ ಫಸ್ಟ್ದು ಜಾಯ್ಕಾಯಿ ಮತ್ತು ಚಂದನ ಅದು ಎರಡನ್ನು ತೆಗೆದಿಟ್ಕೊಂಡು ನೀವು ಹಾಕ್ಕೊಬೋದು ನಾನು ಇಲ್ಲಿ ಪೌಡರ್ ಇರೋದ್ರಿಂದ ಪೌಡರ್ನೇ ಹಾಕ್ತಾ ಇದ್ದೀನಿ ಸೊ ಜಾಯ್ಕಾಯಿ ತುಂಬಾ ಬೇಗ ನಿಮ್ಮದು ಪಿಂಪಲ್ ಏನಿದೆ ಆ ಸ್ವೆಲ್ಲಿಂಗ್ ಆಗಿರ್ಬೋದು ಅದೆಲ್ಲ ತುಂಬ ಕಡಿಮೆ ಮಾಡಿ ಪಿಂಪಲ್ ಓವರ್ ನೈಟ್ ಹೋಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ನಾವು ಹಾಕ್ತಿರೋ ಅರಿಶಿನದಿಂದ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಇನ್ಫೆಕ್ಷನ್ ಸಹ ಕಡಿಮೆ ಮಾಡುತ್ತೆ ಆ್ಯಂಡ್ ಇಲ್ಲಿ ನಾನು ಗಂಧ ಯೂಸ್ ಮಾಡಿದ್ದೀನಿ ಗಂಧನೂ ಅಷ್ಟೇ ಪಿಂಪಲ್ ಹೋಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದನ್ನು ನೋಡಿ ಇದು ನಾನು ಎಲ್ಲೆಲ್ಲಿ ಪಿಂಪಲ್ ಆಗಿದೆ ಅಲ್ಲಿ ಮಾತ್ರ ನೀವು ಅಪ್ಲೈ ಮಾಡಬೇಕು ಫೇಸ್ ಪೂರ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಸೊ ಈ ಥರ ನೀವು ಮಾಡೋದ್ರಿಂದ ಓವರ್ ನೈಟಲ್ಲೇ ನಿಮ್ಮ ಪಿಂಪಲ್ ಸಹ ಕಡಿಮೆ ಆಗಿ ಕ್ಲಿಯರ್ ಸ್ಕಿನ್ ಸಿಗುತ್ತೆ ಸೊ ಇದನ್ನು ನೀವುಗಳು ಸಹ ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಅಂತ ರಿಸಲ್ಟ್ಸ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ಫಸ್ಟ್ ಟೈಮ್ ಯಾರು ಈ ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು